ಇದೇ ರೀತಿ ನಾನೇನಾದ್ರು ತಪ್ಪು ಮಾಡಿದ್ರೆ ನನ್ನನ್ನು ತಿದ್ದಿ. ನಾನು ನಿಮ್ಮ ಮನೆಯ ಮಗ, ದಯವಿಟ್ಟು ನನಗೂ ಕೂಡ ಒಂದು ಅವಕಾಶ ಮಾಡಿಕೊಡಿ ತಮ್ಮಗಳನ್ನ ಸೇವೆ ಮಾಡಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನನಗೆ ರಾಜಕೀಯದ ಅನುಭವ ತುಂಬ ಕಮ್ಮಿ ಇದೆ, ನಾನು ಒಪ್ಕೋತೀನಿ. ಇವತ್ತು ಇವಾಗ ತಾನೇ ಕಂಡುಬಿಡ್ತಾ ಇದ್ದೀನಿ ನಾನು. ಆದರೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನಲ್ಲಿ ದೇವರು ನನಗೆ ಇಂಥ ಕುಟುಂಬದಲ್ಲಿ ಇವತ್ತು ಜನ್ಮವನ್ನು ನೀಡಿದ್ದಾನೆ, ಇಂಥ ಒಂದು ತಂದೆ ಪಡೀಲಿಕ್ಕೆ ಬಹುಶಃ ನನ್ನ ಯಾವುದೋ ಜನ್ಮದ ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇಂಥ ಒಂದು ಅವಕಾಶನ ನನ್ನ ಕೊನೆ ಉಸಿರವರೆಗೂ ಕರ್ನಾಟಕದ ಜನತೆಗೋಸ್ಕರ, ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಗದ ರೈತರುಗಳಿಗೋಸ್ಕರ ಹೋರಾಟ ಮಾಡಲಿಕ್ಕೆ ಇವತ್ತು ನಾನು ಸಿದ್ಧನಾಗಿದ್ದೇನೆ. ದಯವಿಟ್ಟು ಇವತ್ತು ನನ್ನ ತಂದೆಯವ್ರನ್ನ ಯಾವ ರೀತಿ ನಿಮ್ಮ ಮನೆಯ ಮಗನಾಗಿ ತಾವೆಲ್ಲ ಸ್ವೀಕಾರ ಮಾಡಿದ್ರಿ, ಯಾವ ರೀತಿ ನಮ್ಮ ತಂದೆಯವರು ತಮ್ಮ ಮನೆಯ ಮಗನಾಗಿ ತಮ್ಮ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಪ್ರತಿಯೊಂದು ವಿಷಯದಲ್ಲೂ ತಮಗೆ ಸ್ಪಂದಿಸಿ ಇವತ್ತು ಕುಮಾರಣ್ಣ ಅವರೇನು ಇವತ್ತು ನಿಂತಿದ್ದಾರೆ ತಮ್ಮಗಳ ಮುಂದೆ. ಅದರಲ್ಲೂ ಇವತ್ತು ಜಿ ಟಿ ದೇವೇಗೌಡರು ಸಾಹೇಬರು ಒಂದು ಮಾತು ಹೇಳ್ತಾ ಇದ್ರು, ವಿಶೇಷವಾಗಿ ಮೈಸೂರು ಜಿಲ್ಲೆಯಿಂದ ನಮ್ಮ ಪಕ್ಷ ತೀರ್ಮಾನ ಮಾಡಿದಂಥ ಒಂದು ಅಭ್ಯರ್ಥಿ ಅಂದರೆ ತಾವುಗಳು ತಮ್ಮ ಭಾವನೆಗಳಿಗೆ ಸ್ಪಂದಿಸಿ ಇವತ್ತು ಯಾರು ಅಭ್ಯರ್ಥಿ ಆಗಬೇಕು ಅಂತ ನಮ್ಮ ಪಕ್ಷದಲ್ಲಿ ಇವತ್ತು ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತು ಯಾರೇ ಅಭ್ಯರ್ಥಿ ಆಗ್ಬೋದು ಆ ಅಭ್ಯರ್ಥಿನ ಗೆಲ್ಲಿಸಿ ಇವತ್ತು ತಾವುಗಳು ಹೆಚ್ಚಿನ ಶಕ್ತಿ ತುಂಬಬೇಕು ಜೆ ಡಿ ಎಸ್ ಪಕ್ಷಕ್ಕೆ ಅಂತ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದು